ಕಳ್ಳ? ಹೌದು, ನಾನೊಬ್ಬ ಕದೀಮ ಕಳ್ಳ. ಬಡತನದ ಬಾಧೆ ತಾಳಲಾರದೆ ಅಣ್ಣ ತಂಗಿಯರನ್ನು ತೊರೆದು ಮನೆ ಬಿಟ್ಟು ಹೋಗಿ ಕಳ್ಳರಾದ ನಾನೊಬ್ಬ ಮಹಾಕಳ್ಳ. ಏನೇ ಸಿರಿದಿನದ ಸೊಕ್ಕಿನಲ್ಲಿ ಮೆರೆತಿರುವ ಸುಂದರ ಸಮಾಜವೇ, ನಿನ್ನ ಖಜಾನೆಯನ್ನು ಲೂಟಿ ಮಾಡಿ ಬಡವರಿಗೆ ಸೂರೆ ಮಾಡುವುದೇ ಈ ಲೋಕಾಗ್ನಿಯ ಕಾಯಕ. ಕಾಣುತ್ತಿರುವುದು ಈ ಕಾಡಿನಲ್ಲೊಂದು ಮನೆ. ಈ ಲೋಕಾಗ್ನಿ ತೋರಿಸುವನು ಅದಕ್ಕೊಂದು ಕೊನೆಯ. ಪವಿತ್ರ, ಯಾರು ನೀನು? ದಾರಿ ಬಿಟ್ಟು ನಿಲ್ಲು. ನಾನಮ್ಮ ನಿನ್ನ ಪಾಪಿಯಣ್ಣ ದೋಷ. ಅಣ್ಣ, ಈ ಪವಿತ್ರ ಹೇಗಿದ್ದೀಯಮ್ಮ? ಅಣ್ಣ ಹೇಗಿದ್ದಾನೆ? ಅಣ್ಣ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೇಗಿದ್ದೀಯಣ್ಣ? ನಾನು ತುಂಬಾ ಚೆನ್ನಾಗಿದ್ದೀನಿ ಅಮ್ಮ. ಅಣ್ಣ, ಇವತ್ತಾದ್ರೂ ನಮ್ಮ ಮನೆಗೆ ಬಾರಣ್ಣ. ತಂಗಿ ಪವಿತ್ರ, ನನ್ನ ಬಗ್ಗೆ ನೀವು ಏನು ಚಿಂತಿಸಬೇಡಿ ತಂಗಿ, ಚಿಂತಿಸಬೇಡಿ. ನಾನು ಹುಲಿ ಅಮ್ಮ, ಹುಲಿ. ನನಗೆ ನೀವು ಚೆನ್ನಾಗಿರಬೇಕು ತಂಗಿ ಪವಿತ್ರ. ನಾನು ಕೊಟ್ಟ ಛಲ ಸಾಧಿಸುವವರೆಗೂ ಮನೆಗೆ ಬರ್ತಿಯ ತುಳಿಯಲಾರೆಂದು ಪ್ರತಿಜ್ಞೆ ಮಾಡಿರುವ ತಂಗಿ, ಪ್ರತಿಜ್ಞೆ ಮಾಡಿರುವೆ. ಅಣ್ಣ, ನನಗೆ ಗೊತ್ತಣ್ಣ, ಶಾಲೆ ಇದೇ ಕಣ ಇಂಥ ವೇಷ. ಇದೇ ತಂಗಿ ಕರ್ಮವನ್ನು ಕಕ್ಕಿಸಿ ಧರ್ಮದ ಜ್ಯೋತಿ ಬೆಳಗಿಸುವ ವೇಷ, ಹಗಲು ವೇಷ. ನೀನು ಧರ್ಮ ಸಿಂಧುರ ಆಗಲೇಬೇಕು. ಸುಡುತ್ತದೆ ತಂಗಿ, ಸುಡುತ್ತದೆ. ಹಿಂದಲ್ಲ ನಾಳೆ ಕರ್ಮದ ಕಟುಕರನ್ನು ಧರ್ಮದ ಬೆಂಕಿ ಸುಡುತ್ತದೆ ತಂಗಿ ಪವಿತ್ರ. ಕಲಿಯುಗದ ಕಟುಕರು ಕರ್ಮವೆಂಬ ತಂದೆಯ ಮೇಲೆ ಕಾಂಚನೆ ಎಂಬ ಬ್ಯಾಲೆನ್ಸ್ ಹಿಡಿದು ನಡೆಯುತ್ತಿದ್ದಾರೆ. ಬ್ಯಾಲೆನ್ಸ್ ತಪ್ಪಿದರೆ ಧರ್ಮದ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗಿ ಹೋಗುತ್ತಾರೆ ತಂಗಿ, ಸುಟ್ಟು ಭಸ್ಮವಾಗಿ ಹೋಗುತ್ತಾರೆ. ಅಣ್ಣ, ಆ ಧರ್ಮದ ಬೆಂಕಿಯಂತೂ ನೀನು ಸುಟ್ಟು ಹಾಕಲೇಬೇಕು. ಕಾಮಕರ ಧರ್ಮದಿಂದ ನೀನು ಧರ್ಮದ ಸಿಂಧುರ ನೀರಾಗಲೇಬೇಕು. ಸ್ವಾರ್ಥ ಗೆಲ್ಲಿದೆ ತಂಗಿ, ಸ್ವಾರ್ಥ. ನಿತ್ಯ ಬೆಳಕನ್ನು ಸೂಸುವ ಚಂದ್ರನಿಗೆ ಗೆಲ್ಲಿದೆ ಸ್ವಾರ್ಥ. ನಮಗೆ ಬೆಳಕನ್ನು ಕೊಡುವ ಸೂರ್ಯನಿಗೆ ಗೆಲ್ಲಿದೆ ಸ್ವಾರ್ಥ. ಬೆಳೆ ಕೊಡುವ ಈ ಭೂಮಿಗೆ ಗೆಲ್ಲಿದೆ ಎಂಬ ಸ್ವಾರ್ಥ. ಮಳೆ ಸುರಿಸುವ ಮೋಡಕ್ಕಿಲ್ಲಿದೆ ಸ್ವಾರ್ಥ ತಂಗಿ ಪವಿತ್ರ. ಮೋಸ ವಂಚನೆಗಳಿಗೆ ಮಾತ್ರ ಇಲ್ಲಿದೆ ಅಮ್ಮ ಸ್ವಾರ್ಥ. ಭ್ರಷ್ಟಾಧಿಕಾರಿಗಳಲ್ಲಿ ಅಡಗಿದೆ ಅಮ್ಮ ಸ್ವಾರ್ಥ ಎಂಬ ಪದದ ಅರ್ಥ. ಅಣ್ಣ, ನೀನು ಹೇಳುವ ಒಂದೊಂದು ನುಡಿಗಳು ಕೇಳಿದ್ರೆ ಆ ರಾಕ್ಷಸರ ಸವತಾದಲ್ಲಿ ಬೇಡಣ. ಆ ಪಾಪಿ ಏನು ಮಾಡಕ್ಕೂ ಹೆಸರಲ್ಲ. ಭಯ, ಆ ಭಯವೇ ತಂಗಿ ನಮ್ಮನ್ನು ಬಡತನದ ಬವಣೆಯಲ್ಲಿ ನೂಕಿತ್ತು. ಸರ್ವರ್ಥ ಸಾಧನ ಮೇಮಂತೆ ಧೈರ್ಯ ಹೊಂದಿದ್ದರೆ ಸಾಕು, ಎಲ್ಲವನ್ನು ಸಾಧಿಸಬಹುದು. ಧೈರ್ಯವೇ ಮೌಲ್ಯ, ಧರ್ಮವಂತರ ಮೌಲ್ಯ ತಂಗಿ, ಧರ್ಮವಂತರ ಮೌಲ್ಯ ತಂಗಿ ಪವಿತ್ರ. ಈ ವಿಶ್ವವನ್ನು ಜಯಿಸಲು ಹೊರಟಿರುವ ಈ ನಿನ್ನ ಅಣ್ಣನಿಗೆ ಯಾರ ಭಯವಿಲ್ಲ ತಂಗಿ, ಯಾರ ಭಯವೂ ಇಲ್ಲ. ಅಣ್ಣ, ನಿನ್ನ ಧರ್ಮದ ಕಾಂತಿಯನ್ನು ಜಯಿಸಿಲೇ ಆಗಲಿ ಅಣ್ಣ, ಜಯಿಸಿಲೇ ಆಗಲಿ.
ಯಾರ ಜೊತೆ ನಿನ್ನ ಮದುವೆ? ಅಣ್ಣ ಈ ಪ್ರತಾಪನ ಜೊತೆಗೆ ನನ್ನ ಮದುವೆ ಅಣ್ಣ. ಎಂತ ಸಂತೋಷದ ಸುದ್ದಿ ತಿಳಿಸಿದೆ ತಂಗಿ. ಹಸಿದ ನನ್ನ ಹೊಟ್ಟೆ ತುಂಬಿತಮ್ಮ ತುಂಬಿತು. ಆ ತಂಗಿ ಪವಿತ್ರ, ಅಣ್ಣನ ಕೈಯಲ್ಲಿ ಕೊಡು, ಮದುವೆ ಖರ್ಚಿಗೆ ಅಂತ ಬೇಕಾಗುತ್ತದೆ. ಅಣ್ಣ ನೀನು ಮದುವೆಗಾದ್ರೂ ಬಾರಣ್ಣ. ಬರುತ್ತೇನೆ ತಂಗಿ, ತಪ್ಪದೆ ಬರುತ್ತೇನೆ.